ಸಾಧಾರಣ ಕಾಲದ 14ನೆಯ ಬುಧವಾರ. ಪ್ರವಾದಿ ಓಶೇಯನ ಗ್ರಂಥದಿಂದ ವಾಚನ. ಇಸ್ರಾಯೇಲ್ ಸೊಂಪಾಗಿ ಬೆಳೆದ ದ್ರಾಕ್ಷಲತೆ, ಫಲಭರಿತ ದ್ರಾಕ್ಷಬಳ್ಳಿ. ಅದರ ಫಲ ಹೆಚ್ಚಿದಂತೆಲ್ಲ ಬಲಿಪೀಠಗಳು ಹೆಚ್ಚಿಕೊಂಡಿವೆ. ಆ ನಾಡು ಅಭಿವೃದ್ಧಿಯಾದಂತೆಲ್ಲ ಹೆಚ್ಚು ಸುಂದರವಾದ ವಿಗ್ರಹ ಸ್ತಂಭಗಳು ನಿರ್ಮಿತವಾಗಿವೆ. ಅವರದು ವಂಚನೆಯ ಮನಸ್ಸು. ಈಗ ಅವರು ತಮ್ಮ ಪಾಪಕ್ಕೆ ತಕ್ಕ ದಂಡನೆಯನ್ನು ಅನುಭವಿಸಲೇಬೇಕು. ಸರ್ವೇಶ್ವರ ಸ್ವಾಮಿ ಅವರ ಯಜ್ಞವೇದಿಗಳನ್ನು ಕೆಡವುವರು, ಅವರ ಪೂಜಾ ಸ್ತಂಭಗಳನ್ನು ಒಡೆದು ಹಾಕುವರು. ನಮಗೆ ರಾಜನೇ ಇಲ್ಲ, ನಾವು ಸರ್ವೇಶ್ವರನಲ್ಲಿ ಭಯ ಭಕ್ತಿ ಉಳ್ಳವರಲ್ಲ. ನಮಗೆ ರಾಜನಿದ್ದರೂ ಅವನು ನಮಗೆ ಏನು ತಾನೇ ಮಾಡಿಯಾನು ಎಂದು ಆ ಜನರು ಹಾಡಿಕೊಳ್ಳುತ್ತಾರೆ. ಸಮಾರ್ಯದ ರಾಜನು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುವ ಕಡ್ಡಿಯಂತೆ ಕಣ್ಮರೆಯಾಗುವನು. ಇಸ್ರಾಯೇಲಿನ ಪಾಪಕ್ಕೆ ಆಸ್ಪದವಾಗಿದ್ದ ಆವೇನಿನ ಪೂಜಾ ಸ್ಥಾನಗಳು ನಾಶವಾಗುವು. ಪಾಳು ಬಿದ್ದ ಬಲಿಪೀಠಗಳ ಮೇಲೆ ಮುಳ್ಳು ಕಳ್ಳಿಗಳು ಹುಟ್ಟಿಕೊಳ್ಳುವು. ಅಲ್ಲಿನ ಜನರು, ಪರ್ವತವೇ ನಮ್ಮನ್ನು ತುಳಿದು ಬಿಡಿ, ಗುಡ್ಡಗಳೇ ನಮ್ಮನ್ನು ನುಂಗಿಬಿಡಿ ಎಂದು ಕೂಗಿಕೊಳ್ಳುವರು. ನಾನು ಇಂತೆಂದೆ, ಪಾಳು ಬಿದ್ದ ನೆಲವನ್ನು ಉತ್ತು ಹದ ಮಾಡಿರಿ, ನೀತಿಯ ಬೀಜವನ್ನು ಬಿತ್ತಿರಿ, ಪ್ರೀತಿಯ ಫಲವನ್ನು ಕೊಯ್ಯಿರಿ. ಸಮಯವು ಸನ್ನಿಹಿತವಾಗಿದೆ. ಸರ್ವೇಶ್ವರ ಆಗಮಿಸಿ ನಿಮ್ಮ ಮೇಲೆ ನೀತಿಯನ್ನು ಮಳೆಗರೆಯುವಂತೆ ಅವರಿಗೆ ಶರಣು ಹೋಗಬೇಕು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಅಪೇಕ್ಷಿಸಿ ನಿತ್ಯವೂ ಪ್ರಭುವಿನ ದರ್ಶನವನ್ನು. ಹಾಡಿ ಪಾಡಿ ಹೊಗಳಿರಿ ಪ್ರಭುವನ್ನು, ಧ್ಯಾನಿಸಿ ನೀವು ಆತನ ಪವಾಡಗಳನ್ನು. ಹೆಮ್ಮೆ ಪಡಿ ನೆನೆದಾತನ ಶ್ರೀನಾಮ, ಹಿಗ್ಗಲಿ ಹೃದಯ ಕೋರಿ ಆತನ ದರ್ಶನ. ಶ್ಲೋಕ. ಅಪೇಕ್ಷಿಸಿ ನಿತ್ಯವೂ ಪ್ರಭುವಿನ ದರ್ಶನವನ್ನು. ಅರಸಿರಿ ಪ್ರಭುವನ್ನು, ಆತನ ಶಕ್ತಿಯನ್ನು. ಅಪೇಕ್ಷಿಸಿ ನಿತ್ಯವೂ ಆತನ ದರ್ಶನವನ್ನು. ಆತನ ದಾಸ ಅಬ್ರಹಾಮನ ಸಂತತಿಯವರೇ, ಆತನ ಆರಿಸಿಕೊಂಡ ಯಾಕೋಬನ ವಂಶದವರೇ. ಶ್ಲೋಕ. ಅಪೇಕ್ಷಿಸಿ ನಿತ್ಯವೂ ಪ್ರಭುವಿನ ದರ್ಶನವನ್ನು. ನೆನೆಯಿರಿ ಆತನ ಅದ್ಭುತಗಳನ್ನು, ಮಹತ್ ಕಾರ್ಯಗಳನ್ನು, ಆತನು ವಿಧಿಸಿದ ನ್ಯಾಯ ನಿರ್ಣಯಗಳನ್ನು. ಪ್ರಭು ದೇವನೆಂಬುದು ಶ್ರುತ, ಆತನಿತ್ತ ತೀರ್ಪು ಇದು ವಿಶ್ವವ್ಯಾಪ್ತ. ಶ್ಲೋಕ. ಅಪೇಕ್ಷಿಸಿ ನಿತ್ಯವೂ ಪ್ರಭುವಿನ ದರ್ಶನವನ್ನು. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಆತನ ಕರೆಗೆ ಕಿವಿಗೊಟ್ಟರೆನಿತು ಹೊಳಿತು ನೀವಿಂದೆ. ಕಲ್ಲಾಗಿಸಿಕೊಳ್ಳದಿರಿ ಹೃದಯವನ್ನು ನಿಮ್ಮ ಪೂರ್ವಜರಂತೆ. ಅಲ್ಲೆಲುಯ. ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ 12 ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಎಲ್ಲ ರೋಗ ರುಜಿನಗಳನ್ನು ಗುಣಪಡಿಸುವುದಕ್ಕೂ ದೆವ್ವಗಳನ್ನು ಬಿಡಿಸುವುದಕ್ಕೂ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಆ 12 ಮಂದಿ ಪ್ರೇಷಿತರ ಹೆಸರುಗಳು ಇವು. ಮೊದಲನೆಯವನು ಪೇತ್ರ ಎನಿಸಿಕೊಂಡ ಸೀಮೋನ ಮತ್ತು ಅವನ ಸಹೋದರ ಅಂದ್ರೆಯ, ಜೆಬೆದಯನ ಮಗ ಯಾಕೋಬ ಮತ್ತು ಅವನ ಸಹೋದರ ಯೋವಾನ, ಫಿಲಿಪ ಮತ್ತು ಬರ್ತಲೋಮಯ, ತೋಮ ಮತ್ತು ಸುಂಕ ವಸೂಲಿಗಾರ ಮತ್ತಾಯ, ಆಲ್ಫಯನ ಮಗ ಯಾಕೋಬ ಮತ್ತು ತದ್ದಾಯ, ದೇಶಾಭಿಮಾನಿ ಎಂದು ಕರೆಯಲಾದ ಸೀಮೋನ ಮತ್ತು ಗುರುದ್ರೋಹಿ ಆಗಲಿದ್ದ ಯೂದ ಇಸ್ಕರಿಯೋತ. ಆ 12 ಮಂದಿಯ ನಿಯೋಗವನ್ನು ಕಳುಹಿಸುವಾಗ ಯೇಸು ಅವರಿಗೆ ಕೊಟ್ಟ ಆದೇಶ ಇದು: ಪರಕೀಯರತ್ತ ಹೋಗಲೇಬೇಡಿ, ಸಮಾರ್ಯದವರ ಯಾವ ಊರಿಗೂ ಕಾಲಿಡಬೇಡಿ. ಅದಕ್ಕೆ ಬದಲು ತಪ್ಪಿ ಹೋದ ಕುರಿಗಳಂತೆ ಇರುವ ಇಸ್ರಾಯೇಲ್ ಜನರ ಬಳಿಗೆ ಹೋಗಿರಿ. ಹೋಗುತ್ತಾ ಸ್ವರ್ಗ ಸಾಮ್ರಾಜ್ಯವು ಸಮೀಪಿಸಿದೆ ಎಂದು ಬೋಧನೆ ಮಾಡಿರಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಯೇಸುವೇ ಪ್ರಿಯ
ನಡೆಸುವ ಕಣ್ಮಣಿಯಂತೆ ಕಾಯುವ ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನ್ನು ಹಾಲೆಲೂಯಾ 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 ಹಾಲೆಲೂಯಾ. ಜೀವ ಕೊಟ್ಟನು ನನಗಾಗಿ ನನ್ನ ಪಾಪವ ಹೊತ್ತನು ಜೀವ ಕೊಟ್ಟನು ನನಗಾಗಿ ನನ್ನ ಪಾಪವ ಹೊತ್ತನು ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನ್ನು ಹಾಲೆಲೂಯಾ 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 ಹಾಲೆಲೂಯಾ. ನನ್ನನ್ನೆಂದೂ ಕೈ ಬಿಡನು ಎಂದಿಗೂ ನನ್ನ ಅಗಲನು ನನ್ನನ್ನೆಂದೂ ಕೈ ಬಿಡನು ಎಂದಿಗೂ ನನ್ನ ಅಗಲನು ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನ್ನು ಹಾಲೆಲೂಯಾ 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 ಹಾಲೆಲೂಯಾ. ಲಾ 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 ಲಾ. ಲಾ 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 ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಆರಾಧನೆ ಆರಾಧನೆ ಯೇಸುವಿಗೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ యేసయ్య. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ యేసయ్య. ನನ್ನ ಪ್ರಾಣ ನೀ ನನ್ನ ಉಸಿರು ನೀ ನನ್ನ ಪ್ರಾಣ ನೀ ನನ್ನ ಉಸಿರು ನೀ ಎಂದೆಂದು ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಬಲವಿಲ್ಲದಿರುವಾಗ ನನ್ನನ್ನು ನೀ ಬಲಪಡಿಸಿದೆ యేసయ్య. ಬಲವಿಲ್ಲದಿರುವಾಗ ನನ್ನನ್ನು ನೀ ಬಲಪಡಿಸಿದೆ యేసయ్య.
ನನ್ನ ಬಲವು ನೀ, ನನ್ನ ಬಂಡೆ ನೀ, ನನ್ನ ಬಲವು ನೀ, ನನ್ನ ಬಂಡೆ ನೀ. ಎಂದೆಂದು ನಿಮಗೆ ಆರಾಧನೆ, ಎಂದೆಂದು ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಹಸಿವೆಯಲ್ಲಿರುವಾಗ ನನ್ನನ್ನು ನೀ ಅನುದಿನವೂ ಪೋಷಿಸಿದೆ. ಹಸಿವೆಯಲ್ಲಿರುವಾಗ ನನ್ನನ್ನು ನೀ ಅನುದಿನವೂ ಪೋಷಿಸಿದೆ. ನನ್ನ ಪಾಲು ನೀ, ನನ್ನ ಪಾನ ನೀ, ನನ್ನ ಪಾಲು ನೀ, ನನ್ನ ಪಾನ ನೀ. ಎಂದೆಂದು ನಿಮಗೆ ಆರಾಧನೆ, ಎಂದೆಂದು ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಯೇಸು ಯೇಸು ನನ್ನ ಪ್ರಾಣದ ರಾಜ, ಪರಿಶುದ್ಧನೇ. ಪರಿಶುದ್ಧನೇ ನೀನು ಯೇಸು ನಮ್ಮ ದೇವ. ಭೂಮಿಯ ಮೇಲೆ ನೀನೇ ಶಾಶ್ವತ ರಾಜ. ನಿನ್ನ ಹಾಡಿದರೆ ನನಗೆ ಸೋಲೆ ಇಲ್ಲ, ನಿನ್ನ ಸ್ತುತಿಸಿದರೆ ನನಗೆ ಕೊರತೆ ಇಲ್ಲ. ನನ್ನ ಹೃದಯವೆಲ್ಲ ನಿನಗೆ ಅರ್ಪಣೆ, ನನ್ನ ಜೀವವೆಲ್ಲ ನಿನ್ನ ಸ್ತುತಿಗೆ. ಹಲ್ಲೆಲೂಯ ಹಲ್ಲೆಲೂಯ, ಯೇಸು ರಾಜನಿಗೆ ಮಹಿಮೆಯೇ. ಹಲ್ಲೆಲೂಯ ಹಲ್ಲೆಲೂಯ, ಯುಗ ಯುಗಕ್ಕೂ ಸ್ತುತಿಯೇ. ನಿನ್ನ ಎತ್ತಿ ಹಿಡಿಯುವುದೇ ನನ್ನ ಉದ್ದೇಶ ಸ್ವಾಮಿ, ನಿನ್ನ ಹಾಡುವುದೇ ನನ್ನ ಶ್ರೇಷ್ಠತೆ ಸ್ವಾಮಿ. ನನ್ನ ನಾಲಿಗೆಯ ಪ್ರತಿಯೊಂದು ಸ್ತುತಿ ನಿನ್ನ ನಾಮಕ್ಕೆ ಸದಾ ಮಹಿಮೆಯೇ. ನಾನು ಎಣಿಸಿದ ಯೋಜನೆಗಳು ಚಿಕ್ಕವಾದರೂ ಸ್ವಾಮಿ, ನನಗಾಗಿ ನಿನ್ನ ಯೋಜನೆಗಳು ದೊಡ್ಡವಲ್ಲವೇ. ಧೂಳಿನಿಂದ ನನ್ನ ಮೇಲೆತ್ತಿದೆ ಪ್ರಭುವೇ, ರಾಜರೊಂದಿಗೆ ಸಿಂಹಾಸನದಲ್ಲಿ ಕೂರಿಸಿದೆ. ನಿನ್ನ ಕೃಪೆಗಳನ್ನು ಎಣಿಸಿ ನಾನು ಹಾಡುವೆ, ನಿನ್ನ ಮಹಿಮೆಯನ್ನು ದಿನವೂ ರುಚಿಸುವೆ. ನಿಮ್ಮ ಕೃಪೆಗಳನ್ನು ಎಣಿಸಿ ನಾನು ಹಾಡುವೆ, ನಿನ್ನ ಮಹಿಮೆಯನ್ನು ದಿನವೂ ರುಚಿಸುವೆ. ಹಲ್ಲೆಲೂಯ ಹಲ್ಲೆಲೂಯ, ಯೇಸು ರಾಜನಿಗೆ ಮಹಿಮೆಯೇ.
ಸೇವೆಯ ಎಲ್ಲೆಗಳ ವಿಸ್ತರಿಸಿದೆ, ಅದರಲ್ಲಿ ರಾಜರು ಉದಯಿಸಲು ನೆರವಾದೆ. ಅರಿಯನ ಜನಾಂಗವ ನಂದೆಡೆ ಭರಿಸಿದೆ, ನೀ ಕೊಟ್ಟ ವಾಗ್ದಾನವ ನೆರವೇರಿಸಿದೆ. ನಿನ್ನ ಕೃಪೆಗಳನ್ನು ಎನಿಸಿ ನಾನು ಹಾಡುವೆ, ನಿನ್ನ ಮಹಿಮೆಯನ್ನು ದಿನವೂ ರುಚಿಸುವೆ. ನಿನ್ನ ಕೃಪೆಗಳನ್ನು ಎನಿಸಿ ನಾನು ಹಾಡುವೆ, ನಿನ್ನ ಮಹಿಮೆಯನ್ನು ದಿನವೂ ರುಚಿಸುವೆ. ಕಷ್ಟಗಳು ಹಸಿವು ಬಾಯಾರಿಕೆ ಬಂದರು, ನಮ್ಮ ವಿಶ್ವಾಸದ ಗುರಾಣಿ ಬೀಳದಿರಲಿ. ನಂಬಿದವರು ಮಧ್ಯದಲ್ಲೇ ಕೈ ಬಿಟ್ಟರು, ನನ್ನ ಕಾಯುವ